ಹಾಯ್ ಫ್ರೆಂಡ್, ನಮಸ್ಕಾರ. ನಾನು ನಿಮ್ಮ ರಾಜನ್. ಇವತ್ತು ನಾವು ಎಲೈತಿ ಕಿಚನ್ ಸ್ಟೋರ್ ಬಂದಿದ್ದೀವಿ. ಇವತ್ತು ಒಂದು ಸೂಪರ್ ಪ್ರಾಡಕ್ಟ್ ಬಗ್ಗೆ ವಿಡಿಯೋ ನೋಡೋಣ. ಏನು ಪ್ರಾಡಕ್ಟ್ ಕೇಳಿದೆ, ವಿಜಯಲಕ್ಷ್ಮಿ ಬ್ರ್ಯಾಂಡ್ನಲ್ಲಿ 0.5 ಲೀಟರ್ ಕ್ಯೂಟ್ ಮಸಾಲಾ ಗ್ರೈಂಡರ್. ನಮ್ಮ ಮನೆಯಲ್ಲಿ ನಾವು ಮಿಕ್ಸಿ ಯೂಸ್ ಮಾಡ್ತೀವಿ, ಆಲ್ಸೋ ವೆಟ್ ಗ್ರೈಂಡರ್ ಯೂಸ್ ಮಾಡ್ತೀವಿ. ಇದರಲ್ಲಿ ಸ್ಪೆಷಾಲಿಟಿ ಏನನ್ನು ನೀವು ಕೇಳಿದೆ, ಮಿಕ್ಸಿ ಬ್ಲೇಡ್ನಲ್ಲಿ ಗ್ರೈಂಡ್ ಆಗುತ್ತೆ. ಮಿಕ್ಸಿ ಥರನೇ ಸ್ಪೇಸ್ ಆಕ್ಯುಪೈ ಮಾಡುತ್ತೆ. ಓಕೆ, ಮಿಕ್ಸಿ ಬ್ಲೇಡ್ನಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳಿದ್ರಿಲ್ವಾ. ಇದು ಕ್ಯೂಟ್ ಮಸಾಲಾ ಗ್ರೈಂಡರ್ ನೀವು ಸ್ಟೋನ್ ಮಿಕ್ಸಿ ಅಂತ ಹೇಳ್ಬೋದು. ಅಷ್ಟು ಕಂಫರ್ಟಬಲ್ ಇರುತ್ತೆ, ಅಷ್ಟು ಡೆಲಿಷಿಯಸ್ ಟೇಸ್ಟ್ ಬರುತ್ತೆ, ಅಷ್ಟು ಕಂಫರ್ಟಬಲ್ ಇರುತ್ತೆ ವಾಶ್ ಮಾಡೋದಕ್ಕೆ. ನಮ್ಮ ಮನೆಯಲ್ಲಿ ನಾವು 1.25 ಗ್ರೈಂಡರ್, 1.5, 2 ಲೀಟರ್, 3 ಲೀಟರ್, 5 ಲೀಟರ್ದು ಗ್ರೈಂಡರ್ ಯೂಸ್ ಮಾಡಿರ್ತೀವಿ ಎಲ್ಲರೂ. ಬಟ್ ಈ ಗ್ರೈಂಡರ್ನಲ್ಲಿ ಸ್ಪೆಷಾಲಿಟಿ ಏನಂದರೆ, ನೀವು ವಾಶ್ ಮಾಡೋದಕ್ಕೆ ಈಸಿ, ಲಿಫ್ಟ್ ಮಾಡೋದಕ್ಕೆ ಈಸಿ, ಆಲ್ಸೋ ನೀವು ಸ್ಟೋರ್ ಮಾಡೋದಕ್ಕೂ ತುಂಬ ಈಸಿ ಆಗುತ್ತೆ. ಓಕೆ, ಏನು ಗ್ರೈಂಡ್ ಮಾಡೋಕ್ಕಾಗುತ್ತೆ? ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು, ವಡೆ ಹಿಟ್ಟು ಎಲ್ಲನೂ ಮಾಡೋಕ್ಕಾಗುತ್ತೆ. ಬಟ್ ಆಲ್ ಕೈಂಡ್ ಆಫ್ ಮಸಾಲಾಸು ಮಾಡೋಕ್ಕಾಗುತ್ತೆ. ಚಟ್ನಿ, ಡಿಫ್ರೆಂಟ್ ಚಟ್ನೀಸ್, ಸೌತ್ ಇಂಡಿಯನ್ ಚಟ್ನೀಸ್ ನೀವು ಮಾಡೋಕ್ಕಾಗುತ್ತೆ. ಡೆಲಿಷಿಯಸ್ ಟೇಸ್ಟ್ ಬರುತ್ತೆ. ಅಥೆಂಟಿಕ್, ನೀವು ಒಂದು ಕಲ್ಲಿನಲ್ಲಿ ಗ್ರೈಂಡ್ ಮಾಡಿದ್ರೆ ಏನು ಟೇಸ್ಟ್ ಬರುತ್ತೋ ಆ ಟೇಸ್ಟ್ ಈ ಗ್ರೈಂಡರ್ನಲ್ಲಿ ಬರುತ್ತೆ. ಸಾರಿ, ಸ್ಟೋನ್ ಮಿಕ್ಸಿ ಅಂತ ಹೇಳ್ಬೋದು ಅಂತ ಹೇಳಿದ್ದೀನಿ, ಸ್ಟೋನ್ ಮಿಕ್ಸಿ ಅಂತ ಹೇಳ್ತೀನಿ. ಬನ್ನಿ, ಈ ವಿಡಿಯೋನಲ್ಲಿ ಡೀಟೇಲ್ಡ್ ಇನ್ಫಾರ್ಮೇಷನ್ ನಾವು ನೋಡೋಣ. 0.5 ಲೀಟರ್ ಕ್ಯೂಟ್ ಮಸಾಲಾ ಗ್ರೈಂಡರ್. ಓಕೆ, ಏನೇನಿದೆ ನಿಮಗೆ? ಇದು ಮೇನ್ ಯೂನಿಟ್. ಇದನ್ನಲ್ಲೇ ಮೋಟರ್ ಅಟ್ಯಾಚ್ ಮಾಡಿದ್ದಾರೆ. ಇಲ್ಲಿ ನಿಮಗೆ ಆನ್ ಆಫ್ ಬಟನ್ ಇರುತ್ತೆ. ಈಗ ನೋಡಿ, ನಾನು ಆನ್ ಮಾಡ್ತೀನಿ, ಆನ್ ಮಾಡಿದ್ರೆ ರನ್ ಆಗುತ್ತೆ. ಓಕೆ, ಇದಕ್ಕೂ ಒಂದು ಲಿಡ್ ಕೊಟ್ಟಿರ್ತಾರೆ. ನೀವು ಚಟ್ನಿ ಮಾಡಿದೆ ಕ್ಲೋಸ್ ಮಾಡಿಬಿಟ್ಟು ನೀರು ಬೇಕಂದರೆ ಇದು ಓಪನ್ ಮಾಡಿ ನೀರು ಹಾಕಿ ಯೂಸ್ ಮಾಡೋದಕ್ಕೆ ಫೆಸಿಲಿಟಿ ಕೊಟ್ಟಿದ್ದಾರೆ. ಇದು ಅಟ್ಯಾಚ್ ಆಗುತ್ತೆ, ಹಂಗೆ ಅಟ್ಯಾಚ್ ಆಗುತ್ತೆ. ಓಕೆ, ನೆಕ್ಸ್ಟ್ ನಿಮಗೆ ಈ ನಾಬ್ ಒಂದು ಕೊಟ್ಟಿರುತ್ತಾರೆ ಲಾಕ್ ಮಾಡೋದಕ್ಕೆ. ಇದು ಸ್ಟೋವ್ ನೋಡಿ, ನಾನು ಜಸ್ಟ್ 2 ಫಿಂಗರ್ಸ್ನಲ್ಲಿ ಲಿಫ್ಟ್ ಮಾಡಿದ್ದೀನಿ. ಎಷ್ಟು ಕ್ಯೂಟ್ ಇದೆ ನೋಡಿ, ಎಷ್ಟು ಚಿಕ್ಕದಿದೆ ಸ್ಟೋನು. ಸೊ ಇದರಲ್ಲಿ ಗ್ರೈಂಡ್ ಮಾಡೋದಕ್ಕಾಗುತ್ತೆ. ವಾಶ್ ಮಾಡೋದು ತುಂಬ ಈಸಿ, ಸ್ಟೋರ್ ಮಾಡೋದು ತುಂಬ ಈಸಿ, ಕಂಫರ್ಟಬಿಲಿಟಿ ಇರುತ್ತೆ ನಿಮಗೆ. ಒಂದೇ ದಿವಸನಲ್ಲಿ ಈ ಗ್ರೈಂಡರ್ ಬೆಳಗ್ಗೆ ಚಟ್ನಿ ಮಾಡೋದಕ್ಕೆ ಯೂಸ್ ಮಾಡೋಕ್ಕಾಗುತ್ತೆ. ನೀವು ಮಧ್ಯಾಹ್ನ ಏನಾದರೂ ಮಸಾಲ ಗ್ರೈಂಡ್ ಮಾಡಬೇಕಂದ್ರೆ ಯೂಸ್ ಮಾಡೋಕ್ಕಾಗುತ್ತೆ. ಈವ್ನಿಂಗ್ನಲ್ಲಿ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಮಾಡೋದಕ್ಕೆ ಈಸಿ ಇರುತ್ತೆ. ಸೊ ನಾರ್ಮಲಿ ಒಂದು ಗ್ರೈಂಡರ್ ನಾವು ಮನೆಯಲ್ಲಿ ಯೂಸ್ ಮಾಡಿದ್ರೆ 3 ದಿವಸಕ್ಕೆ ಒಂದು ಸಾರಿ ಯೂಸ್ ಮಾಡ್ತೀವಿ. ಬಟ್ ಈ ಮಸಾಲ ಗ್ರೈಂಡರ್ ನಮ್ಮ ಮನೆಯಲ್ಲಿ ಇದ್ದರೆ ಡೈಲಿ 3 ಟೈಮ್ ನಾವು ಯೂಸ್ ಮಾಡೋಕ್ಕಾಗುತ್ತೆ. ಸೊ ನಾನು BLD ಅಂತ ಹೇಳ್ತೀನಿ, ಫಾರ್ ಬ್ರೇಕ್ಫಾಸ್ಟು, ಫಾರ್ ಲಂಚು, ಫಾರ್ ಡಿನ್ನರ್. ಈಗ 3 ಕೋರ್ಸ್ ಆಫ್ ಮೀಲ್ಸ್ಗೆ ನೀವು ಈ ಗ್ರೈಂಡರ್ ಯೂಸ್ ಮಾಡೋಕ್ಕಾಗುತ್ತೆ. ಈಗ ನೋಡಿ, ಡ್ರಮ್ ಎಷ್ಟು ಚಿಕ್ಕದಿದೆ ನೋಡಿ. ಒಂದು ಕೈನಲ್ಲಿ ನಾನು ಡ್ರಮ್ ಇಟ್ಕೊಂಡಿದ್ದೀನಿ, ಇನ್ನೊಂದು 2 ಫಿಂಗರ್ನಲ್ಲಿ ಸ್ಟೋನ್. ಎಷ್ಟು ಕ್ಯೂಟ್ ಇದೆ ನೋಡಿ, ಎಷ್ಟು ಕಂಫರ್ಟಬಲ್ ಇದೆ ನೋಡಿ. ನಿಮಗೆ ವಾಶ್ ಮಾಡೋದಕ್ಕೆ ಈಸಿ ಅಂತ ಹೇಳಿದ್ದೀನಿ. ಎಲ್ಲ ಟೈಪ್ ಆಫ್ ಮಸಾಲಾಸು, ಚಟ್ನೀಸು, ಆಮೇಲೆ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಮಾಡೋದಕ್ಕೂ ಆಗುತ್ತೆ. 0.5 ಲೀಟರ್ ಕ್ಯೂಟ್ ಮಸಾಲಾ ಗ್ರೈಂಡರ್. ನೋ ಕ್ಯೂಟ್ ಸ್ಟೋನ್ ಮಿಕ್ಸರ್ ಅಂತ ನಾವು ಹೇಳಿದ್ದೀವಿ. ಈ ಸ್ಟೋನ್ ಮಿಕ್ಸರ್ ಬಗ್ಗೆ ನೋಡೋಣ. ಯಾರು ಯೂಸ್ ಮಾಡೋಕ್ಕಾಗುತ್ತೆ? ನಾರ್ಮಲಿ ತುಂಬ ಜನ ವೆಯ್ಟ್ ಲಿಫ್ಟ್ ಮಾಡೋಕ್ಕಾಗಲ್ಲ, ಅವರು ಇದು ಯೂಸ್ ಮಾಡೋಕ್ಕಾಗುತ್ತೆ. ನಿಮಗೆ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ನನ್ನ ಹತ್ರ 2 ಲೀಟರ್ ಗ್ರೈಂಡರ್ ಇದೆ ನೋಡಿ. ಸ್ಟೋನು ತುಂಬ ವೆಯ್ಟ್ ಇದೆ. ಈ ಸ್ಟೋನ್ ಯಾರಿಗೂ ಲಿಫ್ಟ್ ಮಾಡೋಕ್ಕಾಗಲ್ಲ, ಅಷ್ಟು ಈಸಿ ಇಲ್ಲ. ಮನೆಯಲ್ಲಿ ಬೇರೆ ಯಾರಾದರೂ ಇದ್ದರೆ ಹೆಲ್ಪ್ ಮಾಡೋದಕ್ಕೆ ನಾವು ಕರಿಬೇಕು. ಸೊ ಇದು 0.5 ಲೀಟರ್, ಜಸ್ಟು 2 ಫಿಂಗರ್ನಲ್ಲಿ ಲಿಫ್ಟ್ ಮಾಡಿದ್ವಿ. ಸೊ ಯಾರು ವೆಯ್ಟ್ ತುಂಬ ಲಿಫ್ಟ್ ಮಾಡೋಕ್ಕಾಗಲ್ವೋ ಅವರು ಈ 0.5 ಲೀಟರ್ ಸ್ಟೋನ್ ಮಿಕ್ಸಿ ಯೂಸ್ ಮಾಡೋಕ್ಕಾಗುತ್ತೆ. ಈಗ ಡ್ರಮ್ಮು, ಇದು ವಾಶ್ ಮಾಡೋದಕ್ಕೆ ಎಷ್ಟು ಈಸಿ ನಿಮಗೆ. ಸೇಮ್ 2 ಲೀಟರ್ ಡ್ರಮ್ ತೋರಿಸ್ತೀನಿ ನೋಡಿ, ತುಂಬ ವೆಯ್ಟ್. ಇದು ವಾಶ್ ಮಾಡೋದು ತುಂಬ ಕಷ್ಟ ಆಗುತ್ತೆ ನಿಮಗೆ. ಈಗ ಡಾಕ್ಟರ್ ಸ್ವಲ್ಪ ಅಡ್ವೈಸ್ ಕೊಟ್ಟಿರ್ತಾರೆ, ವೆಯ್ಟ್ ತುಂಬ ಇರೋದು ನೀವು ಲಿಫ್ಟ್ ಮಾಡಬಾರ್ದು ಅಂತ ಹೇಳಿರ್ತಾರೆ. ಅವರು ಈ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಾಗುತ್ತೆ. ಒಂದು ಮನೆಯಲ್ಲಿ ಇಬ್ಬರೇ ಇದ್ದಾರೆ, ಅವ್ರಿಗೆ ತುಂಬ ಕಂಫರ್ಟಬಲ್ ಇರುತ್ತೆ ಈ ಸ್ಟೋನ್ ಮಿಕ್ಸಿ ಯೂಸ್ ಮಾಡೋದಕ್ಕೆ. 0.5 ಲೀಟರ್ ಸ್ಟೋನ್ ಮಿಕ್ಸಿ ಯೂಸ್ ಮಾಡೋದಕ್ಕೆ ತುಂಬ ಯೂಸ್ಫುಲ್ ಇರುತ್ತೆ. ಫಾರಿನ್ ಎಲ್ಲಾದರೂ ಟ್ರಾವೆಲ್ ಮಾಡಿದೆ ಇದು ತೊಗೊಂಡು ಹೋದರೆ
ತುಂಬ ಕಂಫರ್ಟಬಲ್ ಇರುತ್ತೆ. ಯಾಕೆಂದರೆ ನೀವು ಇಡ್ಲಿ ಹಿಟ್ಟು ಮಾಡೋಕ್ಕಾಗುತ್ತೆ, ದೋಸೆ ಹಿಟ್ಟು ಮಾಡೋಕ್ಕಾಗುತ್ತೆ, ಚಟ್ನಿ ಮಾಡೋಕ್ಕಾಗುತ್ತೆ, ಮಸಾಲನೂ ಮಾಡೋಕ್ಕಾಗುತ್ತೆ. ತುಂಬ ಜನ ಮನೆಯಲ್ಲಿ ಫ್ರಿಡ್ಜೆಲ್ಲ ಯೂಸ್ ಮಾಡಲ್ಲ. ಒಂದೊಂದು ದಿವಸ ಎಷ್ಟು ದೋಸೆ ಹಿಟ್ಟು ಬೇಕೋ ಇಡ್ಲಿ ಹಿಟ್ಟು ಬೇಕೋ ನೈಟ್ ಮಾಡ್ತಾರೆ, ಬೆಳಗ್ಗೆ ಹಂಗೆ ಯೂಸ್ ಮಾಡ್ತಾರೆ. ಸೊ ಅವ್ರಿಗೆಲ್ಲ ಇದು ತುಂಬ ಯೂಸ್ಫುಲ್ ಇರುತ್ತೆ. 0.5 ಲೀಟರ್ ಕ್ಯೂಟ್ ಸ್ಟೋನ್ ಮಿಕ್ಸಿ. ಇದರಲ್ಲಿ ಏನೇನು ಪಾರ್ಟ್ಸ್ ಇದೆ, ಎಷ್ಟು ವೆಯ್ಟ್ ಇದೆ, ಯಾರು ಯೂಸ್ ಮಾಡೋಕ್ಕಾಗುತ್ತೆ, ಏನೆಲ್ಲ ನಾವು ಮಾಡೋಕ್ಕಾಗುತ್ತೆ ಅಂತ ಡೀಟೇಲ್ ಇನ್ಫಾರ್ಮೇಷನ್ ಈ ವಿಡಿಯೋನಲ್ಲಿ ನಾನು ಹೇಳಿದ್ದೀನಿ. ಈಗ ಹೆಂಗೂ ಗ್ರೈಂಡ್ ಆಗುತ್ತೆ ಅದು ಎಲ್ಲರಿಗೂ ಒಂದು ನೋಡಲೇಬೇಕಪ್ಪ, ನೀವು ಎಲ್ಲ ಹೇಳಿದ್ದೀವಿ ಬಟ್ ಏನು ತೋರಿಸಿಲ್ಲ ಅಲ್ಲ, ನನಗೆ ಗ್ರೈಂಡರ್ ಮಾತ್ರ ತೋರಿಸಿದೀವಿಪ್ಪ, ಈ ಸ್ಟೋನ್ ಮಿಕ್ಸಿ ಅಂತ ಏನು ಹೇಳಿದ್ರಿ ಅದು ಮಾತ್ರ ತೋರಿಸ್ತಾ ಇದ್ರಿಪ್ಪ, ನನಗೆ ಹೆಂಗೂ ಗ್ರೈಂಡ್ ಆಗುತ್ತೆ, ಏನು ಗ್ರೈಂಡ್ ಮಾಡೋಕ್ಕಾಗುತ್ತೆ ತೋರಿಸಿ ಅಂತ ತುಂಬ ಜನ ನನಗೆ ಕಾಲ್ ಮಾಡಿ ಕೇಳಿದ್ದಾರೆ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ಗೋಸ್ಕರ ಇವತ್ತು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಎರಡೂ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ಫಾರ್ ಎಕ್ಸಾಂಪಲ್ ಈಗ ರೈಸ್ ಗ್ರೈಂಡ್ ಮಾಡ್ತೀನಿ, ಆಲ್ಸೋ ಉದ್ದಿನ ಬೇಳೆ ಇದೆ ಅದನ್ನು ಗ್ರೈಂಡ್ ಮಾಡಿ ತೋರಿಸ್ತೀನಿ. ಮ್ಯಾಕ್ಸಿಮಮ್ ಎಷ್ಟು ಗ್ರೈಂಡ್ ಮಾಡಬೇಕು ಅಂತ ಈ ವಿಡಿಯೋನಲ್ಲಿ ನಾನು ಹೇಳ್ತೀನಿ. ಅದ್ರ ಪ್ರಕಾರ ನೀವು ಮಾಡಿದ್ರೆ ನಿಮಗೆ ತುಂಬ ಕ್ವಾಲಿಟಿ ಹಿಟ್ಟು ಬರುತ್ತೆ. ಬನ್ನಿ ಈ ಗ್ರೈಂಡರ್ ಹೆಂಗು ಗ್ರೈಂಡ್ ಮಾಡುತ್ತೆ ಅಂತ ನಾವು ಡೀಟೇಲ್ಡ್ ನೋಡೋಣ. 0.5 ಲೀಟರ್ ಕ್ಯೂಟ್ ಸ್ಟೋನ್ ಮಿಕ್ಸಿ. ಇವತ್ತು ಎರಡು ಐಟಮ್ ನಾನು ಗ್ರೈಂಡ್ ಮಾಡಿ ತೋರಿಸ್ತೀನಿ, ಒಂದು ರೈಸು, ಇನ್ನೊಂದು ಉದ್ದಿನ ಬೇಳೆ. ಫಸ್ಟು ಡ್ರಮ್ ನೋಡಿ ಎಷ್ಟು ಚೆನ್ನಾಗಿ ಆಟಾಡ್ತೀನಿ ನೋಡಿ, ಅಷ್ಟು ಕ್ಯೂಟ್ ಇದೆ, ಅಷ್ಟು ವೆಯ್ಟ್ಲೆಸ್ ಇದೆ. ಈಗ ಫಸ್ಟು ನೀವು ಡ್ರಮ್ ಹಾಕಬೇಕು, ಆಮೇಲೆ ಸ್ಟೋನ್. ಈಗ ಇರೋದು ಇಲ್ಲಿ ಸ್ಕ್ರೂ ಹಾಕಬೇಕು. ತುಂಬ ಜನ ಏನು ಮಾಡ್ತಾರೆ, ಗ್ರೈಂಡ್ ಮಾಡೋ ಟೈಮ್ನಲ್ಲಿ ಎಲ್ಲ ಹಾಕ್ಬಿಡ್ತಾರೆ, ರೈಸ್ ಹಾಕ್ತಾರೆ, ಏನೇನು ಬೇಕೋ ಉದ್ದಿನ ಬೇಳೆ ಎಲ್ಲ ಹಾಕ್ಬಿಡ್ತಾರೆ. ಇದು ಲಾಕ್ ಮಾಡಲ್ಲ. ಇದು ಲಾಕ್ ಮಾಡಿಲ್ಲ ಅಂದರೆ 2 ಅವರ್ ನೀವು ಗ್ರೈಂಡ್ ಮಾಡಿದ್ರು ಅದು ರೈಸು ಗ್ರೈಂಡ್ ಆಗಲ್ಲ. ಯಾವುದು ಗ್ರೈಂಡಿಂಗ್ ಮಾಡಿದ್ರು ನಿಮಗೆ 20 ನಿಮಿಷನಲ್ಲಿ ಗ್ರೈಂಡ್ ಮಾಡಬೇಕು. ಅದಕ್ಕೊಂದು ಸಿಂಪಲ್ ಟಿಪ್ಸ್ ಹೇಳ್ತೀನಿ ನೋಡಿ. ಯಾವಾಗಲೂ ನೀವು ಗ್ರೈಂಡ್ ಮಾಡೋ ಟೈಮ್ನಲ್ಲಿ ಇದು ಫುಲ್ ಟೈಟ್ ಮಾಡಬೇಕು. ನೀವು ಈ ನಾಬು ಫುಲ್ ಟೈಟ್ ಮಾಡಬೇಕು. ಫುಲ್ ಟೈಟ್ ಮಾಡಿಬಿಟ್ಟು ನೋಡಿ, ಟೈಟ್ ಇದೆ. ಈಗ ಟೈಟ್ ಮಾಡಿದ್ದೀನಿ. 2 ಸಾರಿ ಆ್ಯಂಟಿ ಕ್ಲಾಕ್ ವೈಸ್ ನೀವು ರೊಟೇಟ್ ಮಾಡಬೇಕು. ಸೊ ಈ ರೊಟೇಟ್ ಆಗೋ ಸ್ಟೋನ್ ಇದೆ ಅಲ್ವಾ, ಆ ಸ್ಟೋನಕ್ಕೂ ಬೇಸ್ನಲ್ಲಿ ಇರೋ ಸ್ಟೋನಕ್ಕೂ ಸ್ವಲ್ಪ ಗ್ಯಾಪ್ ಇರುತ್ತೆ. ಸೊ ಆ ಗ್ಯಾಪ್ ಇದ್ರೇ ಈ ರೈಸು ಒಳಗೆ ಹೋಗಿ ನಿಮಗೆ ಗ್ರೈಂಡ್ ಆಗುತ್ತೆ. ಈಗ ನಾನು ಲಾಕ್ ಮಾಡಿದ್ದೀನಿ. ಈಗ ಏನಾದ್ರು ಐಟಮ್ ಹಾಕ್ಬಿಟ್ಟೆ ನೀವು ಆನ್ ಮಾಡಿ ರನ್ ಮಾಡಬೇಕು, ಸರಿನಾ? ಫಸ್ಟು ರೈಸು ಸ್ವಲ್ಪ ಹಾಕಬೇಕು. ನೀವು ಯಾವಾಗಲೂ ನೀವು ಗ್ರೈಂಡ್ ಮಾಡೋ ಟೈಮ್ನಲ್ಲಿ ಇದರಲ್ಲಿ ಬರೀ ಸ್ಟೋನ್ ಇರುತ್ತೆ, ಡ್ರಮ್ ಇರುತ್ತೆ, ನೀವು ಎಲ್ಲ ಟೈಟ್ ಮಾಡಿರ್ತೀವಿ. ನೀವು ಹಂಗೆ ನೀವು ಗ್ರೈಂಡರ್ ಸ್ಟಾರ್ಟ್ ಮಾಡಿದ್ರೆ ಏನಾಗುತ್ತೆ, ಸ್ಟೋನು ನಿಮಗೆ ಸಾಫ್ಟ್ ಆಗಿಬಿಡುತ್ತೆ, ಆಮೇಲೆ ಬೇಗ ಕಲ್ಲು ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರನೇ ಫಸ್ಟು ರೈಸು ಸ್ವಲ್ಪ ಹಾಕ್ಬಿಡಿ. ಇನ್ನೊಂದು ಫುಲ್ ರೈಸು ನೀವು ಹಾಕ್ಬಿಟ್ರು ನಿಮಗೆ ಗ್ರೈಂಡ್ ಆಗಲ್ಲ. ಈಗ ನಾವು ರೈಸು ಹಾಕಿದ್ದೀವಿ, ಉದ್ದಿನ ಬೇಳೆನೂ ಹಾಕಿದ್ದೀವಿ. ಒಂದು 20 ಮಿನಿಟ್ಸ್ ನಾವು ಬಿಟ್ಟು ಆಮೇಲೆ ಓಪನ್ ಮಾಡೋಣ. ಟೆಕ್ಸ್ಚರ್ ಹೆಂಗಿದೆ ಅಂತ ನಾವು ನೋಡೋಣ. ಈಗ 20 ಮಿನಿಟ್ಸ್ ಆಗಿದೆ ದೋಸೆ ಹಿಟ್ಟು ಮಾಡೋದಕ್ಕೆ. ನಾವು ರೈಸ್ ಹಾಕಿದ್ದೀವಿ, ಉದ್ದಿನ ಬೇಳೆನೂ ಹಾಕಿದ್ದೀವಿ. ಬನ್ನಿ ಹೆಂಗೆ ಗ್ರೈಂಡ್ ಆಗಿದೆ ಅಂತ ನೋಡೋಣ.
ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ದೋಸೆ ಹಿಟ್ಟು ತುಂಬ ಚೆನ್ನಾಗಿ ಗ್ರೈಂಡ್ ಆಗಿದೆ. 20 ನಿಮಿಷ ಹಾಕಿದ್ದೀನಿ. ಯಾವುದು ಗ್ರೈಂಡಿಂಗ್ ಇರಲಿ ವೆಟ್ ಗ್ರೈಂಡರ್ನಲ್ಲಿ 20 ನಿಮಿಷನಲ್ಲಿ ಗ್ರೈಂಡ್ ಆಗಬೇಕು. ನಾನು 1 ಅವರ್ ರನ್ ಮಾಡಿದ್ದೀನಿ, 2 ಅವರ್ಸ್ ರನ್ ಮಾಡಿದ್ದೀನಿ ಅಂದರೆ ನಿಮ್ಮ ಸ್ಟೋನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇರುತ್ತೆ, ಇಲ್ಲ ನಿಮ್ಮ ಗ್ರೈಂಡರ್ನಲ್ಲಿ ಬೆಲ್ಟ್ ಇಶ್ಯೂ ಏನಾದರೂ ಇರುತ್ತೆ. ಸೊ ಇಮ್ಮಿಡಿಯೇಟ್ ನೀವು ಸರ್ವಿಸ್ ಸೆಂಟರ್ ಕಾಲ್ ಮಾಡಿ ನೀವು ಸರ್ವಿಸ್ ಮಾಡಲೇಬೇಕು. ಸೊ ಗ್ರೈಂಡಿಂಗ್ 20 ನಿಮಿಷನಲ್ಲಿ ಆಗಬೇಕು. 0.5 ಲೀಟರ್ ಕ್ಯೂಟ್ ಮಸಾಲಾ ಸ್ಟೋನ್ ಮಿಕ್ಸಿ. ಇದರಲ್ಲಿ ಏನು ಮಾಡೋಕ್ಕಾಗುತ್ತೆ, ಯಾರೆಲ್ಲ ಯೂಸ್ ಮಾಡೋಕ್ಕಾಗುತ್ತೆ, ಎಷ್ಟು ಚಿಕ್ಕದಿದೆ, ಎಷ್ಟು ಕ್ಯೂಟ್ ಇದೆ, ಎಷ್ಟು ಗ್ರೈಂಡ್ ಮಾಡೋಕ್ಕಾಗುತ್ತೆ. ಮ್ಯಾಕ್ಸಿಮಮ್ 200 to 250 ಗ್ರಾಮ್ಸ್ ನೀವು ಗ್ರೈಂಡ್ ಮಾಡೋಕ್ಕಾಗುತ್ತೆ. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು, ಮಸಾಲ, ಚಟ್ನಿ, ಆಮೇಲೆ ವಡೆಗೂ ಮಾಡೋದು ಹಿಟ್ಟು ಎಲ್ಲನೂ ಮಾಡೋಕ್ಕಾಗುತ್ತೆ. MRP ಆಫ್ ದಿಸ್ ಪ್ರಾಡಕ್ಟ್ ಎಷ್ಟು ಅಂತ ಕೇಳಿದರೆ 6325, ಡಿಸ್ಕೌಂಟ್ ಹೋಗಿ 4600 ಸಿಗುತ್ತೆ. ನಿಮಗೆ ಕಾಯಿ ತುರುವುದು ಬೇಕು ಅಂದರೆ 200 ರುಪೀಸ್ ಅಡಿಷ್ನಲ್ ಆಗುತ್ತೆ, 4800 ಆಗುತ್ತೆ. ಕಾಯಿ ತುರಿಯೋದು ನನಗೆ ಬೇಡ ಅಂದರೆ 4600 ಸಿಗುತ್ತೆ. ಬ್ಯಾಂಗ್ಳೂರು ಒಳಗೆ ನಿಮಗೆ ಫ್ರೀ ಡೆಲಿವರಿ ಸಿಗುತ್ತೆ. ಔಟ್ಸೈಡ್ ಬ್ಯಾಂಗ್ಳೂರ್ ನಿಮಗೆ ಚಾರ್ಜಸ್ ಆಗುತ್ತೆ. ಆ ಚಾರ್ಜಸ್ ಎಷ್ಟಂತ ಕಳಿಸೋ ಟೈಮ್ನಲ್ಲಿ ನಾವು ಹೇಳ್ತೀವಿ, ನೀವು ಪೇ ಮಾಡಿ ತಗೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಈ ಪ್ರಾಡಕ್ಟ್ ಬಗ್ಗೆ ಹೇಳಿ. ನಿಮ್ಮ ಪಕ್ಕದಲ್ಲಿ ರಿಲೇಟಿವ್ಸ್ ಇರ್ತಾರೆ, ನೈಬರ್ಸ್ ಇರ್ತಾರೆ, ಅವ್ರಿಗೆಲ್ಲ ಹೇಳಿ. ತುಂಬ ಕ್ಯೂಟ್ ಪ್ರಾಡಕ್ಟ್ ಇದು, ತುಂಬ ಚೆನ್ನಾಗಿರುತ್ತೆ, ತುಂಬ ಯೂಸ್ಫುಲ್ ಇರುತ್ತೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಅವರ್ ವಿಡಿಯೋ. ಥ್ಯಾಂಕ್ಸ್ ಫಾರ್ ಯರ್ ಸಪೋರ್ಟ್.